हाय हेलो फ्रेंड्स, वेलकम बैक टू माय चैनल। नानु निम्म प्रीतिया अनीता शमंत। फ्रेंड्स एल्लरू हेगिदीरा? होप एल्लरू चेन्नागिदीरा अंत अंदुकोंडिदीनि। नानु कूड चेन्नागिदीनि। सो एल्लरू चेन्नागिदीरा अंत अंदुकोंडु इवत्तिन ओंदु वीडियोन स्टार्ट माडोण। ओके फ्रेंड्स, इवत्तिन वीडियो बंदु गोल्ड लांग हार कलेक्शन्स बग्गे वीडियोन माड्ता इदीनि। सो तुंबाने ब्यूटिफुल आगिदे एंड तुंबा अंद्रे तुंबा कडिमे ग्राम इंद स्वल्प हेवी वेट वर्गू कूड तोरिस्ता इदीनि। अंत हेळिद्रे जस्ट 6 ग्राम्स इंद लांग हारगळु स्टार्ट आगुत्ते। सो याव यावद्रुदु वेट एष्टु इदे अंत हेळिबिट्टु एक्साक्ट आगि निमगे गोत्तागबेकु अंत हेळिद्रे दयविट्टु वीडियोन मध्यदल्लि एल्लू कूड स्किप माड्बेडि। फ्रम बिगिनिंग इंद एंड वर्गू वीडियोन वाच माडि। अंड अदक्कू मुन्न नीविन्नु नन्न चानल गे सब्स्क्राइब आगदे नोड्ता इदीरा अथवा होसदागि यारादरू नोड्ता इदीरा अंत हेळिद्रे दयविट्टु अनीता शमन चानल गे सब्स्क्राइब सब्सक्राइब थैंक यू सो मच अंत हेल्ता। सो बनी जस्ट 6 ग्राम्स याव लांग हार इदे अंत हेळिबिट्टु नोडिकोंडु बरोण। ओके फ्रेंड्स, इल्ली नोड्ता इदिरल्ल स्काई ब्लू कलर्स नल्लि बीड्स इरुवंत लांग हार इदु। सो तुंबाने ब्यूटिफुल आगिदे अंतने हेळबहुदु। इल्ली स्क्रीन मेले कानिस्ता इदे नोडि, बरी 6 ग्राम गे सिगुवंत हार इदु। एक्चुअली गुंडु एनु कानिस्ता इदे अल्वा, अदेल्ल ओंदोंद ग्राम गे बरुवंत गुंडुगळु, ओंद ग्राम गे ओंद गुंडु बरुत्ते। सो तुंबा गट्टि इरुवंत गुंडुगळु इवु। सो 6 गुंडु इदे, हागागि 6 ग्राम्स आगिदे। इदरल्लि बीड्स नीवु स्काई ब्लू बेड अंत हेळिद्रे रेड कलर हाक्सिद्रु अंतू तुम्बाने अट्रैक्ट आगि शाइनिंग आगि कानिसुत्ते। अथवा ग्रीन कलर बीड्स कूड हाक्सि ई रीतियागि हारगळन्न तुंबा कडिमे ग्राम नल्लि माड्कोबहुदु। सो बनि नेक्स्ट डिसैन नोड्कोंडु बरोण। ओके फ्रेंड्स, इल्ली नोड्ता इरबहुदु इदु एष्टु ब्यूटिफुल आगिदे अंत हेळिबिट्टु 3 लेयर्स नल्लि इरुवंत गुंडिन हार इदु कूड। एक्चुअली इदन्न वैक्स माला अंत हेळि करियुवंतद्दु। सो इदरल्लि क्रिस्टल बीड्स कूड हाकिद्दारे मरून कलर। सो हाफ अंड हाफ हार तर इदे। इदरदु वेट ना नोडोदाद्रे जस्ट 8 ग्राम्स इदे अष्टेने। सो निमगे इष्ट आयतु अंत हेळिद्रे पर्चेस माड्बहुदु। इल्ली नानु कांटेक्ट नंबर अंड ज्युवेलरी शॉप नेम कूड कोट्टिद्दीनि नोडि। इदु बंदु कनक गोल्ड मैसूर नल्लि अवैलेबल इदे। सो फस्ट वन नोडिद्रि अल्वा 6 ग्राम, अदु मेगा ज्युवेलर्स मैसूर नल्लि अवैलेबल इरुवंतद्दु। सो निमगे याव ज्युवेलरी इष्ट आगुत्तो आ ओंदु कांटेक्ट नंबर गे वाट्सएप माड्रे नमगे ई ज्युवेलरी बेकु, इदक्के प्राइस एष्ट आगुत्ते अंत हेळिबिट्टु नीवु डैरेक्ट आगि वाट्सएप मुखांतर अवरिगे सेंड माडि। अवरु फ्री इरो टाइम नल्लि निमगे रिप्लैने माड्तारे। बिकॉज ऑनलाइन पेमेंट इरोद्रिंद याव रीतियागि नीवु पेमेंट माड्बेकु अंत कूड अवरु हेळ्तारे। अथवा नियर मैसूर नवरु इदीरा यारादरू अंत हेळिद्रे डैरेक्ट शॉप गे होगि नीवु कूड विजिट माड्बहुदु। अंड इदु कूड मेगा ज्युवेलर्स शॉप देने, जस्ट 10 ग्राम्स इदे अष्टेने ई हार। बट नोडलेकंतु ओंदु 20 ग्राम्स मेल इदेयेनो अन्नो रीतिनल्ले कानिस्ता इदे ई गुंडिन हार बंदु। सो मध्ये मध्ये मरून कलर बीड्स ना कोट्टिद्दारे नोड्ता इरबहुदु। अंड साइड पेंडेंट कूड बंदिदे ग्रीन कलर स्टोन हाकि माडिरुवंतद्दु। सो आरामसेगे 10 ग्राम गेल्ल इष्टु दोड्डदागि कानिसुवंत लांग हारगळन्न खंडितवाग्लू पर्चेस माडबहुदु। अंड इदेल्ल प्यूरिटी निमगे 916 हाल्मार्क नल्ले इरुवंतद्दु। हाल्मार्क सर्टिफाइड आगिरुवंत गोल्ड लांग हार कलेक्शन्स इदु। सो बनी ईगा नेक्स्ट इन्नोंदु लांग हारन नोडिकोंडु बरोण। ओके फ्रेंड्स, इल्ली नोड्ता इदीरा अल्वा, इदु सेकंड डिसैन नोडिकोंबंद्री अल्वा, आ रीतिनल्लि इदे। अदु हाफ अंड हाफ बंदित्तु, बट इदरल्लि फुल गुंडुगळन्न कोट्टिद्दारे अंड टू सैड्स कूड लक्ष्मी पेंडेंट न माडिद्दारे। सो तुंबाने चेन्नागिदे, हेवि वेट इदेयेनो अन्नो रीतियागि कानिस्ता इदे ई हार। बट इरोदु मात्र जस्ट 12 ग्राम अष्टेने। सो ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು ಅಂದ್ರೆ ಕನಕ ಗೋಲ್ಡ್ ಅಲ್ಲಿ ನೀವು ಕೂಡ ಆರ್ಡರ್ ಕೊಟ್ಟಿನಾದರೂ ಮಾಡಿಸ್ಕೊಬಹುದು, ಅಥವಾ ರೆಡಿ ಇತ್ತು ಅಂತ ಅಂದ್ರೆ ಅಲ್ಲೇ ನೀವು ಕೂಡ ಪರ್ಚೇಸ್ ಮಾಡಬಹುದು। ಸೋ ಇದು ಕನಕ ಗೋಲ್ಡ್ ಶಾಪ್ ಅವರದೇನೆ। ಓಕೆ, ಈಗ ಇಮೇಜ್ ನೋಡಿದ್ರಿ ಅಲ್ವಾ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು। ಸೋ ಇಲ್ಲಿ ನೋಡಿ, ನೆಕ್ಕೆ ಹಾಕಿ ತೋರಿಸ್ತಾ ಇದೀನಿ। ಸೋ ಈ ರೀತಿಯಾಗಿ ನೀವು ಮೀನ್ಸ್ ಕುತ್ತಿಗೆಗೆ ವೇರ್ ಮಾಡಿದಾಗ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ। ಸೋ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ। ಓಕೆ ಫ್ರೆಂಡ್ಸ್, ಇದು ಯಾವುದೇ ರೀತಿ ಬೀಡ್ಸ್ ಇಲ್ಲ ಅಥವಾ ವ್ಯಾಕ್ಸ್ ಅಲ್ಲ, ಇದು ಫುಲ್ ಗಟ್ಟಿ ಗುಂಡಲ್ಲಿ ಮಾಡಿರುವಂತ ಲಾಂಗ್ ಹಾರ। ಸೋ ಲಕ್ಷ್ಮಿ ಪೆಂಡೆಂಟ್ ಬಂದಿದೆ ಅಂಡ್ ತುಂಬಾ ಹೆವಿ ವೇಟ್ ಇದೆ ಅಂತಾನೆ ಹೇಳಬಹುದು। ಸೋ ಮೂರು ಎಳೆ ಗುಂಡಿನ ಹಾರ, ಸೋ 3+2 ಹಾರ ಅಂತ ಹೇಳಿ ಕರೆಯುವಂತದ್ದು। ನಿಮಗೆ ಕೆಳಗಡೆ ಬಾಟಮ್ ಅಲ್ಲಿ ನೋಡಿ 3 ಲೇಯರ್ಸ್ ನಲ್ಲಿ ಇದೆ ಅಂಡ್ ಕುತ್ತಿಗೆ ಹತ್ರ ಬರುತ್ತೆ ಅಲ್ವಾ, ಅದು 2 ಲೇಯರ್ಸ್ ನಲ್ಲಿ ಗುಂಡಿನ ಹಾರನ ಕೊಟ್ಟಿದ್ದಾರೆ। ಸೋ ವೇಟ್ ನ ನೋಡೋದಾದ್ರೆ 45 ಗ್ರಾಮ್ಸ್ ಇದೆ ಇದು। ಸೋ 45 ಗ್ರಾಮ್ ಗೆ ಈ ರೀತಿಯಾಗಿ ನೀವು ಒಂದು ಲಾಂಗ್ ಹಾರನ ಪರ್ಚೇಸ್ ಮಾಡಬಹುದು। ಹೋಪ್ ಈ ಡಿಸೈನ್ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ। ಅಂಡ್ ಇದರದು ಫುಲ್ ಲೆಂತ್ ಎಷ್ಟು ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಒಂದು ಇಮೇಜ್ ನ ತೋರಿಸ್ತೀನಿ ನೋಡಿ, ಆಗ ನಿಮಗೆ ಕ್ಲಿಯರ್ ಸಿಗುತ್ತೆ। ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದೀರಲ್ಲ ತುಂಬಾ ಲೆಂತೇ ಬರುತ್ತೆ ಲಾಂಗ್ ಹಾರ ಅಂತ ಹೇಳಿದ್ರೆ। ಸೊ ನೆಕ್ಸ್ಟ್ ಬನ್ನಿ, ಇವಾಗ ಮೋಹನ್ ಮಾಲಾ ಹಾರ ಅಥವಾ ಗುಂಡಿನ ಹಾರ ಅಂತ ಹೇಳಿ ಕರೆಯುವಂತ ಒಂದು ಹಾರನ ತೋರಿಸ್ತೀನಿ। ಸೊ ನೋಡ್ತಾ ಇದೀರಲ್ಲ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು। ಸೊ ತುಂಬಾನೇ ಚೆನ್ನಾಗಿದೆ, ಇದು ಕೂಡ ಶ್ರೀ ಕೃಷ್ಣ ಗೋಲ್ಡ್ ಅಂತ ಹೇಳಿಬಿಟ್ಟು, ಇದು ಕೂಡ ಮೈಸೂರಿನಲ್ಲಿ ಇರುವಂತ ಶಾಪ್। ತುಂಬಾನೇ ಬ್ಯೂಟಿಫುಲ್ ಆಗಿದೆ ಇಲ್ಲೂ ಕೂಡ ಕಲೆಕ್ಷನ್ಸ್ ಗಳು। ಅಂಡ್ ಇನ್ನು ಸಾಕಷ್ಟು ಕಲೆಕ್ಷನ್ಸ್ ಮುಂದೆ ನಾನು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ಈ ಶಾಪ್ ಅವರದು ಕೂಡ। ಸೊ ಇವತ್ತಿನ ಈ ಲಂಗಾರ ಹೋಪ್ ಎಲ್ಲರಿಗೂ ಇಷ್ಟ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ। ಅಂಡ್ ಈ ರೀತಿ ಲಾಂಗ್ ಹಾರಗಳೆಲ್ಲ ನಿಮ್ಗೆ ಅಬೌ 30 ಗ್ರಾಮ್ಸ್ ಅಲ್ಲಿ ಸಿಗುತ್ತೆ। ಈ ಲಂಗಾರದ ವೇಟ್ ಬಂದು 40 ಗ್ರಾಮ್ಸ್ ಇರುವಂತದ್ದು। ಸೊ ನಿಮ್ಗೆ 30 ಗ್ರಾಮ್ಸ್ ನಲ್ಲೂ ಕೂಡ ಮಾಡಿಸ್ಕೊಬಹುದು, ಬಟ್ ಅದೆಲ್ಲ ತುಂಬಾ ಲೈಟ್ ವೇಟ್ ನಲ್ಲಿ ಬರುವಂತ ಹಾರಗಳು। ಅಂಡ್ ಲೆಂತ್ ಬಂದು ಸ್ವಲ್ಪ ಚಿಕ್ಕದಾಗಿ ಬಂದ್ಬಿಡುತ್ತೆ, ಬಟ್ ಇದೆಲ್ಲ ಹೆವಿ ಲೆಂತ್ ಇರುತ್ತೆ, ಸೊ ಹಾಗಾಗಿ ಹೆವಿ ವೇಟ್ ನಲ್ಲಿ ಮಾಡಿರ್ತಾರೆ।
ಓಕೆ ಫ್ರೆಂಡ್ಸ್, ಈ ಲಾಂಗ್ ಹರದಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ ಅನ್ಕೊಂಡಿದ್ದೀನಿ. ಸೊ ಬನ್ನಿ, ಇವಾಗ ತುಂಬಾ ಜನ ತುಂಬಾ ದಿನದಿಂದ ನನಗೆ ಕಮೆಂಟ್ ಮಾಡ್ತಿದ್ರಿ, ಅನಿತಾ ಟೂ ಲೇಯರ್ಸ್ ನಲ್ಲಿ ಇರುವಂತ ಗೋಲ್ಡ್ ಲಾಂಗ್ ಹರ ಕಲೆಕ್ಷನ್ಸ್ ನ ತೋರಿಸಿ, ಇವಾಗ ತುಂಬಾ ಟ್ರೆಂಡಿಂಗ್ ನಲ್ಲಿ ಇದೆ ಅದು ಅಂತ ಹೇಳ್ಬಿಟ್ಟು. ಎಸ್, ಖಂಡಿತವಾಗ್ಲು ನಿಮ್ಗೆ ಇಷ್ಟ ಆಗುವಂತ ಡಿಸೈನ್ಸ್ ನ ಇವತ್ತು ಹುಡುಕಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ನಂದಿ ಜುವೆಲರ್ಸ್ ಅಂತ ಹೇಳ್ಬಿಟ್ಟು, ಇದು ಕೂಡ ಮೈಸೂರಿನಲ್ಲಿ ಇರುವಂತ ಶಾಪ್, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದು ಒಂದೇ ಅಲ್ಲ, ಇನ್ನು ಹೆಚ್ಚೆಚ್ಚು ಕಲೆಕ್ಷನ್ಸ್ ಆ ಒಂದು ಶಾಪ್ ನಲ್ಲಿ ಇದೆ. ಸೊ ನಾನು ನೆಕ್ಸ್ಟ್ ಲಾಂಗ್ ಹರ ವಿಡಿಯೋಸ್ ನ ಹಾಕಿದಾಗ ಖಂಡಿತ ತೋರಿಸ್ತೀನಿ. ಬಟ್ ಹೋಪ್ ಈ ಡಿಸೈನ್ ನಿಮ್ಗೆ ಇಷ್ಟ ಆಗತ್ತೆ ಅನ್ಕೊಂಡಿದ್ದೀನಿ. ಇದೆಲ್ಲ ನಿಮ್ಗೆ ಆಂಟಿಕ್ ಗೋಲ್ಡ್ ನಲ್ಲಿ ಇರುವಂತ ಲಾಂಗ್ ಹರಗಳು. ವೆಯ್ಟ್ ನ ನೋಡೋದಾದ್ರೆ 60 grams ಇದೆ ಇದು. ಸೊ ನಿಮ್ಗೆ 60 gramಗೆ ಈ ರೀತಿಯಾಗಿ ಎರಡ್ ಎಳೆ ಅಂತ ಹೇಳಿದ್ರೆ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಒಂದ್ 100 gram ಇದೆಯೇನೋ ಅನ್ನೋ ರೀತಿಯಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಅಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಲೈಕ್ ಸ್ಯಾರಿ ಮೇಲೆನೆ ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಕಾಣಿಸುತ್ತೆ ಸ್ಯಾರಿ ಮೇಲೆ ವೇರ್ ಮಾಡಿದಾಗ ಅಂತ ಹೇಳ್ಬಿಟ್ಟು. ಸೊ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟ ಆಯ್ತು ಅಂದ್ರೆ ನಂದಿ ಜುವೆಲರ್ಸ್ ಗೆ ವಿಸಿಟ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡಿ. ಸೊ ಬನ್ನಿ, ನೆಕ್ಸ್ಟ್ ಡಿಸೈನ್ ಯಾವ ರೀತಿ ಇದೆ ನೋಡ್ಕೊಂಬರೋಣ. ಇದು ಕೂಡ ಗುಂಡಿನ ಹಾರಗಳು. ಆಕ್ಚುಲಿ ಇದು ನೆಕ್ ಚೈನ್ ಎಲ್ಲ ಹಾಕ್ತಿವಿ ಅಲ್ಲ, ಕೋಲ್ಡ್ ಚೈನ್, ಸೊ ಆ ರೀತಿಯಾಗಿ ಇರುವಂತದ್ದು. ಬಟ್ ಗುಂಡಿನ ಹಾರ ಅಲ್ವಾ, ಸೊ ಹಾಗಾಗಿ ಇವತ್ತು ಎಲ್ಲ ಗುಂಡಿನ ಹಾರ ಕಲೆಕ್ಷನ್ಸ್ ತೋರಿಸ್ತಾ ಇರೋದ್ರಿಂದ ತೋರಿಸ್ತಾ ಇದ್ದೀನಿ. ಇದೆಲ್ಲ ನಿಮ್ಗೆ 10 grams 12 grams ಸಿಕ್ಬಿಡತ್ತೆ. ಡೈಲಿ ವೇರ್ಗೂ ಕೂಡ ತುಂಬಾನೇ ಚೆನ್ನಾಗಿರತ್ತೆ. ಅಂಡ್ ಒಂದು ಮಾಂಗಲ್ಯ ಚೈನ್ ಜೊತೆಗೆ ಸಿಂಪಲ್ ಆಗಿ ಈ ರೀತಿ ಒಂದು ನೆಕ್ ಚೈನ್ ನ ಗುಂಡಿನ ಹಾರಗಳನ್ನ ಹಾಕಿದಾಗ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಸೊ ಇದು ಕೂಡ ನಿಮ್ಗೆ 916 ಹಾಲ್ಮಾರ್ಕ್ ನಲ್ಲೇ ಇರತ್ತೆ. ಅಂಡ್ ಇವತ್ತಿನ ಗೋಲ್ಡ್ ರೇಟ್ ಏನಿದೆ ಅನಿತಾ ಅಂತ ಕೇಳೋದಾದ್ರೆ 5,600 rupees ಪರ್ ಗ್ರಾಮ್ ಇರುವಂತದ್ದು. ಸೊ ಹೆವಿ ಜಾಸ್ತಿ ಆಯ್ತು ಗೋಲ್ಡ್ ರೇಟ್ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಕೆಲವೊಂದು ಇವಾಗ ಸಿಲ್ವರ್ ಜುವೆಲ್ರಿ ಕಲೆಕ್ಷನ್ಸ್ ಕೂಡ ತೋರಿಸ್ತೀನಿ, ಬಿಕಾಸ್ ತುಂಬಾ ಜನ ಸಿಲ್ವರ್ ಕಲೆಕ್ಷನ್ಸ್ ಕೂಡ ಇಷ್ಟಪಡ್ತೀರಾ ಅಲ್ವಾ. ಸೊ ಆಸ್ ಇಟ್ ಈಸ್ ಗೋಲ್ಡ್ ತರನೇ ಇರತ್ತೆ, ಬಟ್ ಇದು 92.5 ಸಿಲ್ವರ್ ಲಾಂಗ್ ಹಾರ, ಬಟ್ ಇದಕ್ಕೆ 24 carat ಗೋಲ್ಡ್ ಪಾಲಿಶ್ ನ ಮಾಡಿರ್ತಾರೆ. ಸೊ ಇದು ಶಾಪ್ ಬಂದು ಸಿಲ್ವರ್ ಫ್ಯಾಷನ್ಸ್ ಅಂತ ಹೇಳ್ಬಿಟ್ಟು ಬ್ಯಾಂಗ್ಳೂರ್ನಲ್ಲಿ ಮಲ್ಲೇಶ್ವರಂಲ್ಲಿ ಅವೈಲಬಲ್ ಇದೆ. ಸೊ ನೀವು ಇಲ್ಲಿ ವಿಸಿಟ್ ಮಾಡ್ಬೋದು, ಬ್ಯಾಂಗ್ಳೂರ್ ಸೈಡ್ ನವರು ಇದ್ದೀರಾ ಅಂತ ಹೇಳಿದ್ರೆ, ಅಥವಾ ಆನ್ಲೈನ್ ಫೆಸಿಲಿಟಿ ಕೂಡ ಇರತ್ತೆ ಅಲ್ವಾ. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ನ ಕೊಟ್ಟಿದ್ದೀನಿ, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನೇ ಡೀಟೇಲ್ಸ್ ಹೆಚ್ಚಿಗೆ ಬೇಕು ಅಂತ ಹೇಳಿದ್ರೆ ತಿಳ್ಕೊಬಹುದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ ತುಂಬಾನೇ ಚೆನ್ನಾಗಿದೆ ಲಾಂಗ್ ಹಾರ. ಯಾರು ಕೂಡ ನಂಬೋದಕ್ಕೆ ಆಗಲ್ಲ ಇದು ಸಿಲ್ವರ್ ಜುವೆಲ್ರಿ ಅಂತ ಹೇಳಿದ್ರೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಮೀನ್ಸ್ ಸಿಲ್ವರ್ ಫ್ಯಾಷನ್ಸ್ ಅವರು ಅಂತಾನೆ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತು ನಾನು ತೋರಿಸಿರುವಂತಹ ಎಲ್ಲ ಗೋಲ್ಡ್ ಲಾಂಗ್ಹಾರ ಅಂಡ್ ಸಿಲ್ವರ್ ಜುವೆಲ್ರಿ ಕಲೆಕ್ಷನ್ಸ್ ಎಲ್ಲ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಅಂಡ್ ಇನ್ನು ನಿಮ್ಗೆ ಯಾವ್ಯಾವ ರೀತಿ ಗೋಲ್ಡ್ ಜುವೆಲ್ರಿ ಕಲೆಕ್ಷನ್ಸ್ ಬೇಕು ಅಂತ ಹೇಳ್ಬಿಟ್ಟು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಕೈಲಿ ಸಾಧ್ಯ ಆದ್ರೆ ಖಂಡಿತವಾಗ್ಲು ನೀವು ಇಷ್ಟಪಡುವಂತ ಜುವೆಲ್ರಿ ವಿಡಿಯೋಸ್ ನ ನಾನು ಕೂಡ ಹುಡುಕಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ನಿಮ್ಗೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವಾಗೂ ಚೆಕ್ ಬಾಯ್, ಲವ್ ಯು ಆಲ್.